ಬೆಂಗಳೂರಿನಲ್ಲಿ ಪುನೀತ್ ಪರ್ವ ಮೆಗಾ ಕಾರ್ಯಕ್ರಮಕ್ಕೆ ಇವತ್ತು ಸಾಕ್ಷಿ ಆಗ್ತಾ ಇದೆ. ಅಪ್ಪು ನಮ್ಮನ್ನು ಅಗಲಿ ಒಂದು ವರ್ಷ ಆಯಿತು. ಅವರ ಕೊನೆಯ ಸಿನಿಮಾ ಗಂಧದ ಗುಡಿ ಚಿತ್ರದ ಪ್ರೀ ರಿಲೀಸ್ ಇವೆಂಟ್. ಬೆಂಗಳೂರಿನಲ್ಲಿ ಪುನೀತ್ ಪರ್ವ ಮೆಗಾ ಕಾರ್ಯಕ್ರಮ ಇವತ್ತು ಅರಮನೆ ಮೈದಾನದ ಕೃಷ್ಣ ವಿಹಾರದಲ್ಲಿ ಐತಿಹಾಸಿಕ ಕಾರ್ಯಕ್ರಮ ನಡೀತಾ ಇದೆ. ಇವತ್ತು ಸಾಯಂಕಾಲ 6 ಗಂಟೆಗೆ ನಡೆಯುತ್ತೆ. 6 ಗಂಟೆ 6:30ರಂಗೆ ಶುರುವಾಗುತ್ತೆ. ಮಹಾನ್ ಕಲಾವಿದರು, ಅದರಲ್ಲೂ ದಕ್ಷಿಣ ಭಾರತದ ಟಾಲಿವುಡ್, ಕಾಲಿವುಡ್ ಮತ್ತು ಮಾಲಿವುಡ್ ಎಲ್ಲ ಕಡೆಯಿಂದಲೂ ಕೂಡ ಗಣ್ಯರನ್ನು ಕಾರ್ಯಕ್ರಮಕ್ಕೆ ಆಹ್ವಾನಿಸಲಾಗಿದೆ. ಅವರೆಲ್ಲರೂ ಕೂಡ ಇವತ್ತಿನ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಸೊ ಪಬ್ಲಿಕ್ ಟಿವಿಯಲ್ಲಿ ಇವತ್ತು ಇಡೀ ದಿನ ಪವರ್ ಪರ್ವದ ಮೆಗಾ ಕವರೇಜ್ ಸಿದ್ಧತೆ ಹೇಗಿದೆ, ಯಾರ್ಯಾರು ಯಾವ್ಯಾವ ರೀತಿ ನಿರೀಕ್ಷೆಗಳನ್ನ ಇಟ್ಕೊಂಡಿದ್ದಾರೆ, ಈ ಕಾರ್ಯಕ್ರಮದ ಬಗ್ಗೆ ಅವ್ರು ಏನು ಹೇಳ್ತಾರೆ, ಸಿದ್ಧತೆಗಳು ಹೇಗೆ ನಡೀತಾ ಇದೆ, ಇದೆಲ್ಲದರ ಬಗ್ಗೆನೂ ಕೂಡ ಕಂಪ್ಲೀಟ್ ಮಾಹಿತಿಯನ್ನು ಇವತ್ತು ಇಡೀ ದಿನ ಪಬ್ಲಿಕ್ ಟಿವಿಯಲ್ಲಿ ತಾವು ಗಮನಿಸ್ತಾ ಹೋಗ್ಬೋದು. ಇವತ್ತು ಸಾಯಂಕಾಲ 6:30ಕ್ಕೆ ಬೆಂಗಳೂರಿನ ಅರಮನೆ ಮೈದಾನದ ಕೃಷ್ಣ ವಿಹಾರದಲ್ಲಿ ಕಾರ್ಯಕ್ರಮ ಸ್ಟಾರ್ಟ್ ಆಗುತ್ತೆ. ಎಲ್ಲ ಅಭಿಮಾನಿ ದೇವರುಗಳು ಬನ್ನಿ, ನೀವೆಲ್ಲ ಎಂಜಾಯ್ ಮಾಡಿ. ನೀವು ಕುಟುಂಬನೇ, ನಾನೊಬ್ಬನೇ ಅಲ್ಲ ಅಪ್ಪು ಕುಟುಂಬ, ನೀವೆಲ್ಲ ಅಪ್ಪು ಕುಟುಂಬದವರು ಎಲ್ಲರೂ ಸೇರ್ಕೊಂಡು ಇದನ್ನು ಯಶಸ್ಸುಗೊಳಿಸ್ಬೇಕು ಅಂತ ನನ್ನ ಆಸೆ. ಹಾಗೂ ನೋಡಿ, ಈ ಸಿನಿಮಾಗೆ ಫುಡ್ ಫೆಸ್ಟಿವಲ್ ಅಂತ ಮಾಡಿದ್ದೀವಿ. ಎಲ್ಲ ಊಟ ಕರ್ನಾಟಕ, ಅಪ್ಪು ಅಂದರೆ ಊಟ, ಅಪ್ಪು ನನಗೆ ಊಟ ಇಷ್ಟ ಅಂತ ಹೇಳೋರು. ಸಾಮಾನ್ಯ ಒಬ್ಬ ಮನುಷ್ಯನಿಗೆ ಬೇಕಾಗಿರೋದೇ ಊಟ ನೋಡಿ. ಪ್ರತಿಯೊಂದು ಹೋಟ್ಲ್ನವರು ಅವರೇ ಮುಂದೆ ಬಂದು ಅವರು ಅಪ್ಪುಗೆ ಇಷ್ಟವಾಗಿರೋ ಐಟಮ್ನ ಮೆನುಲ್ಲಿ ಹಾಕಿ, ಪ್ರತಿಯೊಂದು ಹೋಟ್ಲ್ನವ್ರು ಮುಂದೆ ಬಂದು ಅವರು ಡಿಸೈನ್ಗಳು ಹಾಕಿ ಹಾಕಿ ಮುನ್ನೋಗಿ ರುಗ್ಗಿದ್ದೆ. ಅವ್ರಿಗೆಲ್ಲ ನನ್ನ ನಮಸ್ಕಾರ. ಎಲ್ಲರೂ ಬನ್ನಿ, ಚೆನ್ನಾಗಿ ನಡೆಸ್ಕೊಡಿ. ಇದು ನಿಮಗೋಸ್ಕರ ಮಾಡಿರೋ ಪ್ರೋಗ್ರಾಮ್ ಇದು. ಎಲ್ಲೂ ಒಂದು ಚೂರು ಹೇಗೆ ಆ 3 ದಿನ ನೀವೆಲ್ಲರೂ ನಡೆಸ್ಕೊಟ್ರು ಆ ಥರ ಇದನ್ನು ಪ್ರೀತಿಯಿಂದ ಮಾಡೋಣ. ಎಲ್ಲೋ ಒಂದು ಕಡೆ ಅವನು ಸಂತೋಷ ಪಡಬೇಕು. ಬೇರೆ ಜನಗಳು ಬೇರೆ ದೇಶದಲ್ಲಿ ಏನೋ ಇಷ್ಟು ಜನ ಸೇರಿಕೊಂಡು ಈ ರಾಜ್ಯದಲ್ಲಿ ಇಂಥ ಒಂದು ಕಾರ್ಯಕ್ರಮ ಮಾಡಿಬಿಟ್ರು ಅಂತ ನಮ್ಮ ಬಗ್ಗೆ ಇಡೀ ದೇಶ ಮಾತಾಡಬೇಕು, ಇಡೀ ಪ್ರಪಂಚ ಮಾತಾಡಬೇಕು. ಆ ಥರ ಮಾಡಿ ತೋರಿಸೋಣ. ಗಂಧಗುಡಿ ಫಸ್ಟು, ಸೆಕೆಂಡ್ ಬಂತು. ಇವಾಗ ಗಂಧಗುಡಿ ಪುನೀತ್ ಬರ್ತಾ ಇದೆ. ಅದು ನಿಜ, ನಮಗೊಂದು ಎಕ್ಸ್ಪೆಕ್ಟೇಷನ್ ಇದೆ. ಅದು ನನಗೂ ನಾ ಕ್ಯೂರಿಯಾಸಿಟಿ ಇದೆ, ಯಾವ ರೀತಿ ಬರ್ಬೋದು ಅಂದ್ಬಿಟ್ಟು ಒಂದು ಕ್ಯೂರಿಯಾಸಿಟಿ ಇದೆ. ಐ ಜಸ್ಟ್ ವೇಟಿಂಗ್ ಫಾರ್ ದಟ್. ಟೀಸರ್ ನೋಡಿದಾಗ ಏನನ್ನಿಸ್ತು? ಖುಷಿಯಾಗುತ್ತೆ, ಅದು ತುಂಬ ನೋವಾಗುತ್ತೆ. ಏನಂದರೆ, ಒಂದು ಅಯ್ಯೋ ಇಲ್ವಲ್ಲ ಅನ್ನೋದೊಂದು ನೋವಿದೆ. ಬಟ್ ಇಲ್ಲ, ಆಮೇಲೆ ಇನ್ನೊಂದ್ಸತಿ ನಾವು ಇಲ್ಲ ಅಂತ ಅಂದ್ಕೊಳ್ಳೋದು ಯಾಕೆ ಇದಾರೆ ಅಂತನೋ ಒಂದು ಫೀಲಿಂಗ್ ನೋಡ್ಕೊಂಡು. ಏನೇ ಆದರೂ ಆ ಮುಖ ನಗು ಮುಖ ನೋಡಿದಾಗ ಐ ಥಿಂಕ್ ಇಟ್ ವಿಲ್ ಎನಿಬಡಿ ವಿಲ್ ಬ್ರೇಕಪ್ ಇಂದ. ಅದು ನೋಡಿದಾಗ ಇಟ್ಸ್ ಕ್ವೈಟ್ ಡಿಫಿಕಲ್ಟ್ ಟು ಡೈಜೆಸ್ಟ್, ಯಾಕಂದರೆ ಅವನು ಇಲ್ಲ ಅಂತ ಅಂದ್ಕೊಳ್ಳೋದೇ ಒಂದು ಇಟ್ಸ್ ವೆರಿ ಕಷ್ಟ. ನೀವು ಬಂದು ಕ್ವಶನ್ ಕೇಳಿದ್ರೆ ನಮಗೆ ಇವಾಗ ನೀವು ಹೇಳಿದಾಗ ಐ ಡೋಂಟ್ ನೋ ಹೌ ಟು ರಿಯಾಕ್ಟ್, ಭಾಳ ನೋವಾಗುತ್ತೆ. ಕೊನೆಯದಾಗಿ, ಅಪ್ಪು ಪರ್ವದ ಕಾರ್ಯಕ್ರಮಗಳು ಕೂಡ ಈಗ ಶುರುವಾಗಿದೆ ಬೆಂಗಳೂರು. ತುಂಬ ಕಾರ್ಯಕ್ರಮಗಳಿದೆ. ನಾವು 21st ಅದು ನಾವು ಇವನ್ ಐ ಆಮ್ ಒಂದು ಅವನ ಸಾಂಗ್ದು ಒಂದು ಹಾಡುಗಳಿಗೆ ಡ್ಯಾನ್ಸ್ ಮಾಡ್ತಾ ಇದ್ದೆ ನಾನು. ಎಲ್ಲ ಪಬ್ಲಿಕ್ಗೂ ಹಾಗೂ ಅಭಿಮಾನಿ ದೇವರುಗಳಿಗೂ ಫ್ರೀ ಎಂಟ್ರಿ ಇದೆ. ಪಾಸು ಇದೆಲ್ಲ ಎಂಥದ್ದು ಇಲ್ಲ. ಎಲ್ಲರೂ ಬಂದು ಒಂದು ವಿಜೃಂಭಣೆಯಿಂದ ಈ ಒಂದು ಕಾರ್ಯಕ್ರಮನ ನೀವು ಅದ್ಧೂರಿಯಾಗಿ ನೋಡ್ಬೋದು. ಯಾರಿಗೂ ಯಾವುದು ಪಾಸು ಅನ್ನೋದೇನಿಲ್ಲ. ಹಾಗೂ ಆಗಲೇ ನಿಮ್ಗೆ ಹೇಳಿದಾಗೆ ಶಿವಣ್ಣ ಮಾಮ ಅವರು ಪರ್ಫಾರ್ಮ್ ಮಾಡ್ತಾಯಿದ್ದಾರೆ, ಪ್ರಭುದೇವ ಸರ್ ಅವರು ಪರ್ಫಾರ್ಮ್ ಮಾಡ್ತಾಯಿದ್ದಾರೆ, ರಮ್ಯಾ ಮ್ಯಾಮ್ ಅವರು ಡ್ಯಾನ್ಸ್ ಮಾಡ್ತಾಯಿದ್ದಾರೆ. ಹಾಗೂ ಹಲವಾರು ಹಾಡುಗಳಿರುತ್ತೆ. ಅಪ್ಪು ಮಾಮ ಅವರ ನೆಚ್ಚಿನ ಗೀತೆಗಳಿಗೆ ಡ್ಯಾನ್ಸ್ ಪ್ರೋಗ್ರಾಮ್ಗಳಿರುತ್ತೆ, ಹಾಡಾಡ್ತಾರೆ. ಹಾಗೂ ಎಲ್ರಿಗೂ ಒಂದು ಇನ್ವೈಟ್ ಹೋಗಿದೆ. ಹಾಗೂ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಎಲ್ಲ ಕನ್ನಡ ಅಭಿಮಾನಿಗಳಿಗೂ, ಅಭಿಮಾನಿ ದೇವರುಗಳಿಗೂ ಹಾಗೂ ಪಬ್ಲಿಕ್ ಎಲ್ರಿಗೂ ಫ್ರೀ ಎಂಟ್ರಿ ಇರುತ್ತೆ. ಯಾರಿಗೂ ಏನು ಒಂದು ಪಾಸ್ ಗೀಸ್ ಅನ್ನೋದು ಏನು, ಎಲ್ಲರೂ ಅದ್ರಲ್ಲಿ ಎಲ್ಲರೂ ಬಂದು ಈ ಕಾರ್ಯಕ್ರಮನ ಆರಾಮಾಗಿ ನೋಡ್ಬೋದು ಹೇಳಕ್ಕೆ. ಓಕೆ, ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿ ನನ್ನ ಕೊಲೀಗ್ ಶ್ರೀನಿವಾಸ್ ಅವರಿಂದ ಪಡ್ಕೊಳ್ಳೋಣ. ಶ್ರೀನಿವಾಸ್, ತುಂಬ ದೊಡ್ಡ ಈವೆಂಟು, ಸಾಕಷ್ಟು ಜನ ಸೇರ್ತಾ ಇದ್ದಾರೆ, ಬೇರೆ ಬೇರೆ ರಾಜ್ಯದ ಗಣ್ಯಾತಿ ಗಣ್ಯರೆಲ್ಲರೂ ಕೂಡ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಒಂದು ಕಾರ್ಯಕ್ರಮವನ್ನು ಇಷ್ಟು ಗ್ರ್ಯಾಂಡ್ ಆಗಿ ಆರ್ಗನೈಸ್ ಮಾಡ್ತಕ್ಕಂಥದ್ದು ಕೂಡ ನನ್ನ ಪ್ರಕಾರ ಅಷ್ಟು ಸಣ್ಣ ಮಾತಲ್ಲ, ವಿಪರೀತ ಶ್ರಮವನ್ನು ಹಾಕಬೇಕು. ಹಾಗಾಗಿ ಇವತ್ತಿನ ತಯಾರಿಗಳೆಲ್ಲ ಹೇಗಿದೆ, ಏನು ವಿಶೇಷಗಳು ಅಂತ?
ಅರವಿಂದ್, ಐತಿಹಾಸಿಕ ಪುನೀತ ಪರ್ವಕ್ಕೆ ಕೆಲವೇ ಗಂಟೆಗಳು ಬಾಕಿ ಇರುವಂತದ್ದು. ಅರಮನೆ ಮೈದಾನ ಸಕಲ ಸಿದ್ಧತೆಗಳನ್ನ ಈಗಾಗಲೇ ಬಹುತೇಕ ಮುಕ್ತ ಆಗಿರುವಂತದ್ದು. ನಾನೀಗ ಅರಮನೆ ಮೈದಾನದಲ್ಲೇ ಇದ್ದೇನೆ, ಅಲ್ಲಿನ ದೃಶ್ಯಗಳನ್ನ ತೋರಿಸ್ತೇನೆ. ಪುನೀತ್ ಅವರ ಏನು ಗಂಧದ ಗುಡಿ ಚಿತ್ರ ರಿಲೀಸ್ ಆಗ್ತಿದೆ, ಆ ಹಿನ್ನೆಲೆಯಲ್ಲಿ ಇವತ್ತು ಪುನೀತ ಪರ್ವ ಕಾರ್ಯಕ್ರಮವನ್ನ ಆಯೋಜನೆ ಮಾಡಲಾಗಿದೆ. ಬೃಹತ್ ಆದಂತಹ ವೇದಿಕೆ ಕೂಡ ಸಿದ್ಧ ಆಗಿರುವಂತದ್ದು. ನೀವೀಗಾಗಲೇ ಹೇಳಿದಾಗೆ ಲಕ್ಷಾಂತರ ಜನರು ಈ ಒಂದು ಕಾರ್ಯಕ್ರಮಕ್ಕೆ ಬರುವಂತಹ ನಿರೀಕ್ಷೆ ಇದೆ. ಆ ನಿಟ್ಟಿನಲ್ಲಿ ಎಲ್ಲಾ ರೀತಿಯಾದಂತಹ ಸಿದ್ಧತೆಗಳನ್ನ ಏನು ಇಲ್ಲಿನ ಆಯೋಜಕರು ಮಾಡಿಕೊಂಡಿರುವಂತದ್ದು. ವಿಶೇಷವಾಗಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಅಂದ್ರೆ ಪ್ರಖ್ಯಾತ ಗಾಯಕರಾದಂತಹ ವಿಜಯ್ ಪ್ರಕಾಶ್, ಕುಣಾನ್ ಗಾಂಜಾವಾಲ, ಗುರು ಕಿರಣ್, ಅರ್ಮಾನ್ ಮಲಿಕ್ ಸೇರಿ ಅನೇಕ ಕಲಾವಿದರು ವಿಶೇಷವಾಗಿ ಇವತ್ತು ಪರ್ಫಾರ್ಮೆನ್ಸ್ ಅನ್ನ ಕೊಡಲಿದ್ದಾರೆ. ಸೊ ಆ ಹಿನ್ನೆಲೆಯಲ್ಲಿ ವೇದಿಕೆ ಸಿದ್ಧ ಆಗಿರುವಂತದ್ದು. ವೇದಿಕೆಯ ಮುಂಭಾಗದಲ್ಲಿ ಪುನೀತ್ ರಾಜ್ಕುಮಾರ್ ಅವರ ಕಟೌಟ್ಗಳನ್ನ ಹಾಕಿದ್ದಾರೆ. ನಿಮ್ ದೃಶ್ಯಗಳನ್ನೇ ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ಗಂಧದ ಗುಡಿ ಸೇರಿ ಗಂಧದ ಗುಡಿಯ ಪೋಸ್ಟರ್ಗಳ ಮತ್ತೆ ಕಟೌಟ್ಗಳು ವೇದಿಕೆಯ ಮುಂಭಾಗದಲ್ಲಿ ರಾರಾಜಿಸುತ್ತಿರುವಂತದ್ದು. ಇನ್ನು ಸಾರ್ವಜನಿಕರು ಮತ್ತೆ ಅಭಿಮಾನಿಗಳು ಲಕ್ಷಾಂತರ ಜನ ಭಾಗವಹಿಸುವಂತ ನಿಟ್ಟಿನಲ್ಲಿ ಅವರಿಗೂ ಕೂಡ ಕುಳಿತುಕೊಳ್ಳುವಂತಹ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಸುಮಾರು 50-60 ಸಾವಿರಕ್ಕೂ ಹೆಚ್ಚು ಚೇರ್ಗಳ ವ್ಯವಸ್ಥೆಯನ್ನು ಕೂಡ ಇವತ್ತು ಕಾರ್ಯಕ್ರಮದಲ್ಲಿ ಮಾಡಿರುವಂತದ್ದು. ನಾನು ನಿಮ್ಗೆ ಆ ದೃಶ್ಯಗಳನ್ನು ತೋರಿಸ್ತಾ ಇದ್ದೀನಿ. ಯಾರಿಗೂ ಕೂಡ ಸಮಸ್ಯೆ ಆಗಬಾರದು ಅನ್ನುವಂಥ ನಿಟ್ಟಿನಲ್ಲಿ, ಎಲ್ಲರಿಗೂ ಸಫಿಷಿಯಂಟ್ ಆಗಿ ಜಾಗ ಇರಬೇಕು ಅನ್ನುವಂಥ ನಿಟ್ಟಿನಲ್ಲಿ ಚೇರ್ಗಳ ವ್ಯವಸ್ಥೆಯನ್ನು ಕೂಡ ಮಾಡಿರುವಂತದ್ದು. ಮತ್ತೆ ಬೃಹತ್ LED ಪರದೆಗಳನ್ನು ಕೂಡ ಅಳವಡಿಕೆ ಮಾಡಿದ್ದಾರೆ. ಪ್ರೋಗ್ರಾಮ್ ಕರೆಕ್ಟ್ ಆಗಿ ಎಲ್ಲರೂ ಒಂದು ಹಿಂದೆ ಇರೋರಿಗೂ ಕೂಡ ಕರೆಕ್ಟ್ ಆಗಿ ಪ್ರೋಗ್ರಾಮ್ಗಳು ಕಾಣಬೇಕು ಅನ್ನುವಂಥ ನಿಟ್ಟಿನಲ್ಲಿ. ಸೊ ಇದು ವೇದಿಕೆಯ ಸಂಪೂರ್ಣವಾದಂತಹ ಸಿದ್ಧತೆಗಳು. ಇನ್ನು ಕಾರ್ಯಕ್ರಮಕ್ಕೆ ಬರೋದಾದ್ರೆ ವಿಶೇಷವಾಗಿ ನಾನು ಈಗಾಗಲೇ ಹೇಳಿದಾಗೆ ಗುರು ಕಿರಣ್ ಆಗಿರಬಹುದು, ಅರ್ಮಾನ್ ಮಲ್ಲಿಕ್ ಆಗಿರಬಹುದು, ವಿಜಯ್ ಪ್ರಕಾಶ್ ಆಗಿರಬಹುದು, ಟಿಪ್ಪು, ಇವರೆಲ್ಲರೂ ಕೂಡ ಪುನೀತ್ ರಾಜ್ಕುಮಾರ್ ಅವರಿಗೆ ಹಾಡಿನ ಮೂಲಕ ನಮನವನ್ನ ಸಲ್ಲಿಸ್ತಾರೆ. ಇನ್ನು ಅಪ್ಪು ಗೀತೆಗಳಿಗೆ ರಮ್ಯಾ ಶಿವಣ್ಣ ಅವರು, ಪ್ರಭುದೇವ್ ಸೇರಿದಂತೆ ಅನೇಕ ಕಲಾವಿದರು ಅಪ್ಪು ಅವರ ನೃತ್ಯಗಳಿಗೆ ಹಾಡುಗಳಿಗೆ ನೃತ್ಯವನ್ನ ಮಾಡುವಂತದ್ದು. ಒಟ್ಟಾರೆಯಾಗಿ ಅರವಿಂದ್, ನೀವು ಹೇಳಿದಾಗೆ ಇದೊಂದು ಐತಿಹಾಸಿಕ ಕಾರ್ಯಕ್ರಮ ಅಂತ ಹೇಳ್ಬೋದು. ಇಷ್ಟು ದೊಡ್ಡ ಮಟ್ಟದ ಕಾರ್ಯಕ್ರಮ ಆಯೋಜನೆ ಮಾಡ್ಬೇಕಂದ್ರೆ ಅದು ಸರಳ ಅಲ್ಲ. ಅಪ್ಪು ಅವರಿಗೆ ಇರುವಂತಹ ಅಭಿಮಾನಿಗಳ ವರ್ಗ ಮತ್ತೆ ಅವರನ್ನ ಪ್ರೀತಿಸುವ ವರ್ಗ ಈ ಒಂದು ಕಾರ್ಯಕ್ರಮವನ್ನ ಇಷ್ಟು ದೊಡ್ಡದಾಗಿ ನಡೆಸಿಕೊಂಡು ಹೋಗ್ತಿದೆ ಅನ್ನುವಂಥದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಒಟ್ಟಾರೆಯಾಗಿ ಏನು ಸಂಜೆ ನಡೆಯುವಂತಹ ಕಾರ್ಯಕ್ರಮಕ್ಕೆ ಅರಮನೆ ಮೈದಾನದಲ್ಲಿ ಎಲ್ಲಾ ರೀತಿಯಾದಂತಹ ಸಿದ್ಧತೆಗಳು ಆಗಿದೆ ಅಂತ ಹೇಳ್ಬೋದು. ಅರವಿಂದ್. ಓಕೆ ಶ್ರೀನಿವಾಸ್, ಥ್ಯಾಂಕ್ ಯು ತಮ್ಮ ಎಲ್ಲಾ ಮಾಹಿತಿಗಾಗಿ.